ನೋಡೋಣ. ನಾನು ಟಿ ವಿ ನೋಡ್ತಾ ಇದ್ದೆ ಪ್ರೆಸ್ ಮೀಟನ್ನು. ನಮ್ಮ ಬಗ್ಗೆ ಟೀಕೆ ಟಿಪ್ಪಣಿಯನ್ನು ಮಾಡ್ತಾಯಿದ್ರು, ಬರಗಾಲದಲ್ಲಿ ಇವ್ರು ರೆಸಾರ್ಟಲ್ಲಿ ಏನು ಮಾಡ್ತಾರೆ ಅಂತ. ಇವರು ಆಡಳಿತ ಪಕ್ಷದವರು ತಮ್ಮ ಶಾಸಕರು ನಮ್ಮ ಕೈ ಬಿಟ್ಟು ಹೋಗ್ತಾರೆ ಅನ್ನೋ ಭಯದಿಂದ ರೆಸಾರ್ಟ್ಗೆ ಹೋಗೋ ತೀರ್ಮಾನ ತೊಗೊಂಡಿದ್ದಾರೆ. ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಅವ್ರು ಎಲ್ಲಿ ಬೇಕಾದ್ರೂ ಇರಲಿ. ನನಗೆ ಒರೆ ಇರೋವಂಥದ್ದು ಒಂದು ಸರ್ಕಾರ, ಒಬ್ಬ ಸಚಿವರು, ಆಡಳಿತ ಪಕ್ಷ ಬರಗಾಲ ಸಂಕಷ್ಟದಲ್ಲಿರಬೇಕಾದ್ರೆ ರಾಜ್ಯದ ಉದ್ದಗಳಿಗೆ ಓಡಾಟ ಮಾಡಿ ಜನರ ಸಮಸ್ಯೆಗೆ ಸ್ಪಂದಿಸಬೇಕಾದಂಥವ್ರು. ನಮ್ಮನ್ನು ಟೀಕೆ ಮಾಡ್ತಿದ್ದವರು ರೆಸಾರ್ಟ್ಗೆ ಹೋಗ್ತಿದ್ದಾರೆ. ರೆಸಾರ್ಟ್ಗೆ ಹೋಗ್ತಿರೋ ಉದ್ದೇಶ ಏನು? ಅವರಲ್ಲಿರುವಂಥ ಶಾಸಕರು ಉಳಿತಾರೆ ಅನ್ನೋ ಭಯ ಅವ್ರಿಗೆ ಕಾಡ್ತಾ ಇದೆ. ಹಾಗಾಗಿ ರೆಸಾರ್ಟ್ ರಾಜಕಾರಣ ಮಾಡ್ತಾಯಿದ್ದಾರೆ. ಅವರು ದೇವರು ಒಳ್ಳೇದು ಮಾಡಲಿ. ನಾನು ಅದ್ರ ಬಗ್ಗೆ ಯಾವುದೇ ಟೀಕೆ ಟಿಪ್ಪಣಿ ಮಾಡೋದಿಲ್ಲ. ನಾನು ಆದಷ್ಟು ಬೇಗ ನಮ್ಮವ್ರನ್ನೆಲ್ಲ ವಾಪಸ್ ಬಂದು ಬರಗಾಲ ಪ್ರದೇಶದಲ್ಲಿ ಓಡಾಡಿ ಅಂತೇಳಿ ನಮ್ಮ ಶಾಸಕರ ಕೆಲಸವನ್ನು ಹಚ್ಚುತ್ತೇನೆ. ನಾನು ಸಹ ಪ್ರವಾಸವನ್ನು ಶುರು ಮಾಡ್ತಾಯಿದ್ದೆ. ಬಿಜೆಪಿ ಶಾಸಕರು ಬರಗಾಲದಲ್ಲಿ ರೆಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದಾರೆ, ಈಗೇನು ಹೇಳ್ತಾರೆ? ಅವರ ಆಡಳಿತ ಪಕ್ಷದ ಬೆಂಬಲರು ಕಾಂಗ್ರೆಸ್ನವರನ್ನೇ ರೆಸಾರ್ಟ್ಗೆ ಹೋಗ್ತಾ ಇರೋದಕ್ಕೆ ದೇವೇಗೌಡರ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾರೆ.